ಈ ವಿಡಿಯೋದಲ್ಲಿ ಎಲೆಕ್ಟ್ರಿಸಿಟಿ ಬಗ್ಗೆ ಮಾತಾಡೋಣ. ಎಲೆಕ್ಟ್ರಿಸಿಟಿ ಅಂದರೆ ಏನು? ನಾವು ಡೈಲಿ ಯೂಸ್ ಮಾಡ್ತೀವಿ, ಯಾರೂ ನಮ್ಗೆ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಮ್ಯಾಕ್ಸ್ವೆಲ್ ಅನ್ನೋ ವಿಜ್ಞಾನಿ ತುಂಬ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಎಲೆಕ್ಟ್ರಿಸಿಟಿ ಅನ್ನೋದು ವಿದ್ಯುದಾವೇಶ ಆಸ್ತಿಯನ್ನು ಹೊಂದಿರುವ ಸಾಧಾರಣ ವಸ್ತುವಿನ ಉಪಸ್ಥಿತಿ ಮತ್ತು ಚಲನೆ ಸಂಬಂಧಿಸಿದ ವಿದ್ಯಮಾನಗಳ ಗುಂಪಿಗೆ ವಿದ್ಯುತ್ ಶಕ್ತಿ ಅಥವಾ ಎಲೆಕ್ಟ್ರಿಸಿಟಿ ಅಂತ ಕರೀತಾರೆ. ಇದು ವಿದ್ಯುತ್ ಕಾಂತೀಯತೆ ಮತ್ತು ವಿದ್ಯುತ್ ವಿದ್ಯಮಾನದ ಭಾಗವಾಗಿದೆ. ಇಷ್ಟೇನ ಎಲೆಕ್ಟ್ರಿಸಿಟಿ. ನೆಕ್ಸ್ಟು ವೋಲ್ಟೇಜ್. ವೋಲ್ಟೇಜ್ ಅಂದರೆ ಏನು? ಈ ವೋಲ್ಟೇಜ್ನ ಎಲೆಕ್ಟ್ರೋ ಮೋಟಿವ್ ಫೋರ್ಸ್ ಅಂತ ಕೂಡ ಕರೀತಾರೆ. ಏನೀಗ ಅಂದರೆ ವೋಲ್ಟೇಜ್ ಅಂದರೆ ಏನು? ವಿದ್ಯುತ್ ಒತ್ತಡ ಅಥವಾ ವಿದ್ಯುತ್ ಸೆಳೆತವು ಎರಡು ಬಿಂದುಗಳ ನಡುವಿನ ವಿದ್ಯುತ್ ಸಾಮರ್ಥ್ಯದಲ್ಲಿನ ವ್ಯತ್ಯಾಸವಾಗಿದೆ. ಎರಡು ಬಿಂದುಗಳ ವ್ಯತ್ಯಾಸ ಅಂದರೆ ಫೇಸ್ ನ್ಯೂಟ್ರಲ್ ಅಥವಾ ಫೇಸ್ ಟು ಫೇಸ್, ಎರಡಕ್ಕೂ ಇರುವಂಥ ಪೊಟೆನ್ಷಿಯಲ್ ಡಿಫ್ರೆನ್ಸ್, ಅವೆರಡರಲ್ಲಿ ಬರುವಂಥ ವ್ಯತ್ಯಾಸಕ್ಕೆ ನಾವು ವೋಲ್ಟೇಜ್ ಅಂತ ಕರಿತೀವಿ. ವೋಲ್ಟೇಜ್ ಆಯಿತು. ಇನ್ನು ನೆಕ್ಸ್ಟು ಕರೆಂಟ್. ಕರೆಂಟ್ ಅಂದ್ರೇನು? ಎಲ್ಲರೂ ಕರೆಂಟ್ ಶಾಕ್ ಹೊಡಿತಾ ಅಂತ ಕೇಳ್ತಾರೆ. ಹಂಗಂದ್ರೆ ಏನು? ಯಾವುದೇ ಒಂದು ವಿದ್ಯುತ್ ವಾಹಕ ಅಂದರೆ ಮೆಟಲ್ ಮತ್ತು ಬಾಹ್ಯಾಕಾಶದ ಮೂಲಕ ಚಲಿಸುವ ಎಲೆಕ್ಟ್ರಾನ್ ಮತ್ತು ಅಯಾನುಗಳ ಚಾರ್ಜ್ ಕಣಗಳ ಗುಂಪಿಗೆ ವಿದ್ಯುತ್ ಅಂತ ಕರೀತಾರೆ. ಕರೆಂಟಲ್ಲಿ ಎರಡು ಟೈಪ್ಸ್ ಇರುತ್ತೆ. ಒಂದು ಆಲ್ಟರ್ನೇಟಿವ್ ಕರೆಂಟ್ AC, ಇನ್ನೊಂದು ಡೈರೆಕ್ಟ್ ಕರೆಂಟ್ DC. ಇದು ಕರೆಂಟ್ದಾಯಿತು. ನೆಕ್ಸ್ಟು ವ್ಯಾಟ್ ಅಂದರೆ ಪವರ್. ಏನಿದು ಪವರ್? ಒಂದು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ನಲ್ಲಿ ಒಂದು ಸೆಕೆಂಡ್ಗೆ ಎಷ್ಟು ಯೂನಿಟ್ ಆಫ್ ನಾವು ಕರೆಂಟ್ ಯೂಸ್ ಮಾಡ್ತೀವಿ ಅಂತ ಕಂಡುಹಿಡಿತೀವಲ್ಲ, ಅದಕ್ಕೆ ಪವರ್ ಅಂತ ಕರೀತಾರೆ. ಒಂದು ಸೆಕೆಂಡ್ಗೆ ಎಷ್ಟು ಯೂನಿಟ್ಸ್ ಅನ್ನೋದು. ಇದು ಸಾಮಾನ್ಯವಾಗಿ ಕಿಲೋವ್ಯಾಟ್ ಅಂತ ಎಲ್ಲರೂ ಕರೀತಾರೆ. ನಾವು ವ್ಯಾಟ್ ಅಂತ ಕಡಿಮೆ ಕರೆಯೋದು. ಕಿಲೋವ್ಯಾಟ್ ಅಂದರೆ ಇಂಟು 1000. ಒಂದು ಕಿಲೋವ್ಯಾಟ್ ಈಕ್ವಲ್ಸ್ 1000 ವ್ಯಾಟ್ಸ್. ಇಲ್ಲಿಗೆ ಎಲೆಕ್ಟ್ರಿಸಿಟಿ, ವೋಲ್ಟೇಜ್, ಕರೆಂಟ್, ವ್ಯಾಟ್ ಬಗ್ಗೆ ನೋಡ್ಕೊಂಡಿದ್ದಾಯಿತು. ಉಳಿದಿದ್ದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.